ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ಸಿಂಪಲ್ ಗೃಹಿಣಿ ಇಂದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೀತ ಆಗಿದೆ, ಕಫ ಕಟ್ಟಿದೆ, ತುಂಬಾ ತಲೆಭಾರ, ತಲೆನೋವಿದೆ, ಅದ್ರ ಜೊತೆಗೆ ಕಫ ಅನ್ನೋದು ಕಟ್ಟಿ ಕೆಮ್ಮು ಜಾಸ್ತಿ ಆಗಿದೆ ಅಂತ ಅಂದರೆ ಈ ಮನೆಮದ್ದನ್ನು ತಪ್ಪದೆ ಟ್ರೈ ಮಾಡಿ. ನನಗೂ ಕೂಡ ಈ ಒಂದು ಪ್ರಾಬ್ಲಮ್ಸ್ ಇದ್ದಾಗ ಒಬ್ಬರು ಹಿರಿಯರು ಈ ಮನೆಮದ್ದನ್ನು ಬಳಸೋದಕ್ಕೆ ಅಂತ ಹೇಳಿದರು. ಅವ್ರಿಗೆ ಈ ವಿಡಿಯೋ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಯಿತು, ತುಂಬಾ ಚೆನ್ನಾಗಿ ಫಲಿತಾಂಶ ಅನ್ನೋದು ಸಿಗುತ್ತೆ. ಏನಿಲ್ಲ, ಕೊಬ್ಬರಿ ಎಣ್ಣೆ ನೀವು ಬಳಸೋವಂಥ ಮನೆಯಲ್ಲಿ ರೆಗ್ಯುಲರಾಗಿ ಕೂದಲಿಗೆ ಕೊಬ್ಬರಿ ಎಣ್ಣೆ ಹಚ್ತೀವಲ್ವ, ಸೊ ಆ ಥರ ಪ್ಯೂರಾಗಿರೋ ಕೊಬ್ಬರಿ ಎಣ್ಣೆ ತೊಗೊಂಡ್ರೆ ಸಾಕು. ಅದ್ರ ಜೊತೆಗೆ ಲೈಟಾಗಿ ಕುಟ್ಕೋಬೇಕು ಕ್ರಷ್ ಮಾಡಿರೋಂಥ ಮೆಣಸುಕಾಳು, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಇದ್ರ ಜೊತೆಗೆ ಸಾಧ್ಯವಾದಲ್ಲಿ ಓಂಕಾಳಿದ್ರೆ ಓಂಕಾಳನ್ನು ಸೇರಿಸ್ಕೊಳ್ಳಿ. ಓಂಕಾಳು ಅಂತಂದರೆ ಅಜ್ವಾನ್ ಅಂತ ಕರೀತಾರಲ್ಲ, ಸೊ ಅದನ್ನು ಸೇರಿಸಿದ್ರು ಕೂಡ ತುಂಬಾ ಒಳ್ಳೆಯದು. ನನ್ನ ಹತ್ರ ಇರಲಿಲ್ಲ, ಸೊ ನಾನು ಅದಕ್ಕೆ ಪಚ್ಕರ್ಪೂರನ ಒಂದು ಸ್ವಲ್ಪ ಪಚ್ಕರ್ಪೂರನ ಸೇರಿಸಿದ್ದೀನಿ. ಈ ಪಚ್ಕರ್ಪೂರದ ಎಣ್ಣೆಯನ್ನು ತಲೆಗೆ ಹಚ್ಚೋದ್ರಿಂದ ಈ ತಲೆಯಲ್ಲಿ ಏನೇನಾದರೂ ಆಗಿದ್ರೆ ಸೊ ನ್ಯಾಚುರಲ್ಲಾಗಿ ಹೋಗಿಬಿಡುತ್ತೆ, ಏನಿನ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಇವಾಗ ಪಚ್ಕರ್ಪೂರನ್ನು ಹಾಕಿ ಸೇರಿಸಿದ ಮೇಲೆ ಇದನ್ನು ಒಂದು ಲೋ ಫ್ಲೇಮ್ನಲ್ಲಿ ಒಲೆ ಮೇಲೆ ಕಾಯೋದಕ್ಕೆ ಅಂತ ಹೇಳಿ ಇಡಿ. ಚೆನ್ನಾಗಿ ಕಾಯಬೇಕಿದು. ಅಂದರೆ ಈ ಮೆಣಸು, ಜೀರಿಗೆ ಮತ್ತು ಪಚ್ಕರ್ಪೂರ ಹಾಕಿದ್ದೀವಲ್ಲ, ಇದನ್ನು ಲೋ ಫ್ಲೇಮ್ನಲ್ಲೇ ಕಾಯಿಸಬೇಕು. ಕೆಲವರು ಡಬಲ್ ಬಾಯ್ಲಿಂಗ್ ಮೆಥಡ್ನ ಫಾಲೋ ಮಾಡ್ತಾರೆ, ಅದಾದರೂ ಓಕೆ. ಇಲ್ಲಾಂದರೆ ಲೋ ಫ್ಲೇಮ್ನಲ್ಲಿಟ್ಟು ಈ ಮೆಣಸು ಮತ್ತು ಜೀರಿಗೆ ಮತ್ತು ಓಂಕಾಳನ್ನು ಸೇರಿಸಿರ್ತೀವಲ್ಲ, ಸೊ ಅದ್ರ ಸತ್ವ ಅನ್ನೋದೆಲ್ಲ ಈ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಸೊ ನೋಡಿಕೊಂಡು ಕಾಯಿಸ್ಕೋಬೇಕಾಗುತ್ತೆ. ಫುಲ್ಲು ಐ ಫ್ಲೇಮಲ್ಲಿಟ್ಟು ಕಾಯ್ಸೋಕೆ ಹೋಗೋದು, ಸೊ ಅದೆಲ್ಲ ಅಷ್ಟು ಸೇಫ್ ಇರಲ್ಲ. ಲೋ ಫ್ಲೇಮ್ನಲ್ಲೇ ಇಟ್ಟು ಈ ಥರ ಕಾಯಿಸ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಬಿಸಿ ಆಗಿಬಿಡುತ್ತೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಥರ ಮಳ್ಳೋದಕ್ಕೆ ಅಂತ ಹೇಳಿ ಶುರು ಆಗುತ್ತೆ. ಅಂದರೆ ನೋಡಿ ಈ ಥರ ಅದು ಜೀರಿಗೆ, ಮೆಣಸು, ಓಂಕಾಳು ಮತ್ತು ಪಚ್ಕರ್ಪೂರ ಇದ್ರ ಸತ್ವ ಎಲ್ಲ ಈ ಥರ ಬಿಟ್ಕೊಳ್ಳೋಕೆ ಶುರು ಆಗುತ್ತೆ ಎಣ್ಣೆಯಲ್ಲಿ. ನಂತರ ಸ್ಟವನ್ನು ಆಫ್ ಮಾಡಿಕೊಂಡು ಒಂದು ಚೂರು ತಣ್ಣಗಾಗಬೇಕಿದು. ಅಂದರೆ ಇದು ಸ್ವಲ್ಪ ಬಿಸಿನೇ ಇರಬೇಕು, ಫುಲ್ಲು ಆರೋದಕ್ಕೆ ಅಂಥೇಳಿ ಬಿಡಬೇಡಿ. ಅಂದರೆ ಸ್ಕಿನ್ಗೆ ಟಚ್ ಮಾಡಿದ್ರೆ ನಮಗೆ ವಾರ್ಮ್ ಫೀಲ್ ಕೊಡಬೇಕು, ಸೊ ಆ ಥರ ಇರಬೇಕು. ಅದನ್ನು ಕೈಗೆ ಹಾಕ್ಕೊಂಡು ಈ ಥರ ರಬ್ ಮಾಡಿ. ಈ ಮಕ್ಳಿಗೇನಾದ್ರು ಶೀತ ಆಗಿದೆ, ಕಫ ಕಟ್ಟಿದೆ ಅಂತಂದ್ರೆ ಅವ್ರಿಗೆ ಕುತ್ತಿಗೆ ಭಾಗದ ಹತ್ರ, ಎದೆ ಮೇಲೆ, ಸೊ ಪಕ್ಕೆಗಳ ಹತ್ರ, ಅಂಗೈಗೆ, ಅಂಗಾಲ್ಗೆ ಮತ್ತು ತಲೆ ಮೇಲೆ, ಮೇನ್ ಮುಖ್ಯವಾಗಿ ಅವರ ನೆತ್ತಿ ಮೇಲೆ ಬೆಚ್ಚು ಬಿಸಿ ಇದ್ದಾಗೆ ಹಾಕಿ ಈ ಎಣ್ಣೆನ ಎಷ್ಟು ಚೆನ್ನಾಗಿ ನೋಡಿ, ಆ ಕಫ ಕಟ್ಟಿರೋದೆಲ್ಲ ಮೂಗಿನ ಮೂಲಕ ಸೋರುತ್ತೆ ಅಥವಾ ದೇಹದಿಂದ ಹೊರ ಹೋಗುತ್ತೆ, ಅಷ್ಟು ವಾಮ್ ಆಗಿರುತ್ತೆ ಇದು ಆಯಿಲು. ತುಂಬ ಚೆನ್ನಾಗಿ ಫಲಿತಾಂಶ ಅನ್ನೋದು ಸಿಗುತ್ತೆ. ಕೈಗೆ ಹಾಕ್ಕೊಂಡು ಆ ಬಿಸಿ ಎಣ್ಣೆನ, ಅಂದರೆ ತುಂಬ ಸುಡೋ ಥರ ಅಲ್ಲ, ಸ್ಕಿನ್ಗೆ ವಾಮ್ ಫೀಲ್ ಕೊಡಬೇಕು ಅಂತ ಹೇಳ್ತಿದ್ದೀನಲ್ಲ, ಸೊ ಅದೇನಾಗುತ್ತೆ ಅಂದರೆ ಈ ಕಫ ಇರೋದು, ಈ ಶೀತ ಇರೋದು ಮೈಯಲ್ಲಿ, ಸೊ ಅದೆಲ್ಲ ಎಳ್ದು ಬಿಡುತ್ತೆ ದೇಹದಿಂದ, ಅಂದರೆ ಹೋಗುತ್ತೆ ಬೇಗ, ಶೀತ ಅನ್ನೋದೆಲ್ಲ ಕಡಿಮೆ ಆಗುತ್ತೆ. ಈ ಥರ ರಬ್ ಮಾಡಿ ಮಕ್ಕಳು ಕತ್ತತ್ರ ಆಗಿರ್ಬೋದು, ಎದೆ ಮೇಲೆ, ಈ ಪಕ್ಕೆ ಹತ್ರ ಎಲ್ಲ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಆ ಕಫ ಕಟ್ಟಿರೋದು, ಗೊರ ಅಂತಿರ್ತಾರೆ ನೋಡಿ, ಅದೆಲ್ಲ ಕಡಿಮೆ ಆಗುತ್ತೆ. ನೆತ್ತಿ ಮೇಲೆ ನೋಡಿ ಸ್ವಲ್ಪ ವಾಮ್ ಆಗಿರಬೇಕು. ತುಂಬ ಶೀತ ಆಗಿಬಿಟ್ಟಿದೆ ಅಂದರೆ ಈ ಒಂದು ಎಣ್ಣೆಯನ್ನು ತಯಾರಿಸಿ ಹಚ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಫಲಿತಾಂಶ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ನೆತ್ತಿ ಮೇಲೆ ಹಾಕಬೇಕು. ಇದನ್ನು, ಈ ಎಣ್ಣೆನ ಹಾಕಿ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಅಂದರೆ ಬೆಚ್ಚು ಬಿಸಿ ಇದ್ದಾಗ ಹಾಕಿದರೆ ಶೀತ ಆಗಿರುತ್ತಲ್ಲ, ಸೊ ಈ ಶೀತ ಎಲ್ಲ ಬೇಗ ಕಡಿಮೆ ಆಗುತ್ತೆ. ಮತ್ತು 2 ಬೆರಳಲ್ಲಿ ಎತ್ಕೊಂಡು ನೋಡಿ ಮಕ್ಕಳಿಗೆ ಹಿಂಗೆ ಮೂಗತ್ರ ಎಲ್ಲ ಈ ಥರ ಮಸಾಜ್ ಮಾಡಿ, ಮೂಗೇನಾದ್ರು ಕಟ್ಟಿದ್ರೆ ಅವ್ರಿಗೆ ಉಸಿರಾಡೋಕ್ಕೆ ರಿಲೀಫ್ ಸಿಗುತ್ತೆ. ಸೊ ಐ ಹೋಪ್ ಇವತ್ತಿನ ವಿಡಿಯೋದಲ್ಲಿ ಒಂದು ಮನೆಮದ್ದಿನ ವಿಡಿಯೋ ಶೇರ್ ಮಾಡಿದ್ದೀನಿ. ವಿಡಿಯೋ ಲೈಕ್ ಮಾಡದೆ ಹೋಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಕ್ಕಳಿಗೆ ವಿಪರೀತ ಕೆಮ್ಮಾಗಿದೆ, ಕೋಲ್ಡ್ ಆಗಿದೆ ಅಂತಂದರೆ ಉತ್ತಮ ಫಲಿತಾಂಶ ಕೊಡುವಂಥ ಮನೆಮದ್ದಿನ ವಿಡಿಯೋಗಳನ್ನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಸೊ ಆ ವಿಡಿಯೋಗಳನ್ನು ನೋಡಿ, ನಿಮಗೆ ಸಹಾಯ ಆಗುತ್ತೆ. ಹೆಚ್ಚಿನ ಮನೆಮದ್ದಿನ ವಿಡಿಯೋಗಳನ್ನು ನೋಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.